ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಮೆಡಿಸನ್ ಇಲ್ಲದೇ ಮನೆಮದ್ದು ಯೂಸ್ ಮಾಡ್ತಾ ಹುಷಾರಿಲ್ದಿರೋ ಟೈಮಲ್ಲಿ ಯಾವ ರೀತಿ ಕ್ಯೂರ್ ಮಾಡಬೇಕು ಅನ್ನೋದನ್ನು ಕೆಲವೊಂದು ಟಿಪ್ಸನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಇದನ್ನು ನನ್ನ ಮಗನ ಮೇಲೆ ನಾನು ಟ್ರೈ ಮಾಡಿ ರಿಸಲ್ಟ್ ಬಂದಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ಹಾಗೆ ಎಲ್ಲ ಮಕ್ಕಳಿಗೂ ಸೆಟ್ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಬ್ಬರು ಮಕ್ಕಳಿಗೆ ಸೆಟ್ ಆಗುತ್ತೆ. ಮೊದಲಿಂದನೇ ನೀವು ಮೆಡಿಸನ್ಸ್ ರೂಢಿ ಮಾಡಿರೋದ್ರಿಂದ ಮನೆಮದ್ದು ತಕ್ಷಣಕ್ಕೆ ಅದು ಸರಿ ಹೋಗೋದಿಲ್ಲ, ತಕ್ಷಣಕ್ಕೆ ಅದು ಕ್ಯೂರ್ ಆಗೋದಿಲ್ಲ. ಸೊ ನೀವು ಡೈಲಿ ಮೆಡಿಸನ್ಸ್ನ ಕಮ್ಮಿ ಮಾಡ್ತಾ ಮದ್ದನ್ನು ಯೂಸ್ ಮಾಡ್ತಾ ಬಂದರೆ ಕ್ರಮೇಣವಾಗಿ ಮಗುಗೂ ಅಷ್ಟೇ ಸೆಟ್ ಆಗುತ್ತೆ. ಸಪೋಸ್ ನಿಮ್ಮ ಮಕ್ಕಳಿಗೆ ಏನಾದರೂ ಜ್ವರ, ನೆಗಡಿ, ಕೆಮ್ಮು, ಇವಾಗ ಚಳಿಗಾಲ ಆಗಿರೋದ್ರಿಂದ ಬೇಗ ಜ್ವರ, ನೆಗಡಿ, ಕೆಮ್ಮು ಬರುತ್ತೆ. ಏನಾದ್ರು ನಿಮ್ಮ ಮಕ್ಕಳಿಗೆ ಜ್ವರ, ನೆಗಡಿ, ಕೆಮ್ಮು ಬಂದಿದ್ದಾಗ ಫಸ್ಟ್ ನೀವೇನು ಮಾಡಬೇಕಾಗತ್ತೆ ಅಂತಂದರೆ ಸ್ಟೀಮ್ ಬಾತ್ ಅಂತಂದರೆ, ಇವಾಗ ಮಕ್ಕಳಿಗೆ ನಾವು ಸ್ಟೀಮ್ ಕೊಡೋಕ್ಕಾಗಲ್ಲ, ಮಕ್ಕಳು ತಗೊಳ್ಳೋದಿಲ್ಲ, ಬಿಸಿ ಇರೋದ್ರಿಂದ ಉರಿ ಆಗುತ್ತೆ ಅಂದ್ಬಿಟ್ಟು ತಗೊಳ್ಳಲ್ಲ. ನೀವೇನು ಮಾಡಬೇಕಾಗತ್ತೆ, ಸ್ವಲ್ಪ ಬಿಸಿ ನೀರು, ಸ್ವಲ್ಪ ಬಿಸಿ ಇರಲಿ, ಕಾಫಿ ಬಿಸಿಯಷ್ಟು ನೀರನ್ನು ನೀವು ತಗೊಂಡು ಒಂದು ಬಟ್ಟೆನ, ಕಾಟನ್ ಬಟ್ಟೆ ತಗೊಂಡು ಸಾಫ್ಟಾಗಿರಬೇಕು ಆ ಮೆಟೀರಿಯಲ್ಲು, ಅದನ್ನು ನೀವು ನೀರಲ್ಲಿ ಅದ್ದಿ ಆ ನೀರನ್ನ ಸ್ವಲ್ಪ ಸ್ಕ್ವೀಸ್ ಮಾಡಿ ಹಿಂಡ್ಬಿಟ್ಟು ಮಗು ಎದೆ ಭಾಗ, ಬೆನ್ನಿನ ಭಾಗ ಇದೆಲ್ಲನೂ ನೀವು ಸ್ಟೀಮ್ ಕೊಡಬೇಕಾಗತ್ತೆ. ಈ ರೀತಿ ಮಕ್ಕಳಿಗಾದರೆ ನೀವು ಕೊಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಮಕ್ಕಳು ನೈಟ್ ಹೊತ್ತು ಮಲಗ್ತಾರೆ. ನೆಗಡಿ ಬಂದಿರೋದ್ರಿಂದ ಮಕ್ಕಳು ಮಲಗೋದಿಲ್ಲ, ಎಲಿವೇಟೆಡ್ ಆಗಿರಬೇಕು, ಸ್ವಲ್ಪ ತಲೆ ಮೇಲಕ್ಕಿರಬೇಕು ಅಥವಾ ಎತ್ಕೊಂಡೇ ಇರಬೇಕು, ಈ ರೀತಿ ಆಗುತ್ತಲ್ವಾ. ಸೊ ಅಂಥ ಟೈಮಲ್ಲಿ ನೀವು ಈ ಥರ ಸ್ಟೀಮ್ ಕೊಡೋದ್ರಿಂದ ಮಕ್ಕಳು ಕೋಲ್ಡು, ಈ ನೋಸ್ ಬ್ಲಾಕ್ ಎಲ್ಲ ಏನಾಗಿರುತ್ತೆ ಅದೆಲ್ಲನೂ ರಿಲೀಫ್ ಕೊಡುತ್ತೆ, ಮಕ್ಕಳು ಆರಾಮಾಗಿ ನಿದ್ದೆ ಮಾಡ್ತಾರೆ. ಸೆಕೆಂಡ್ ಟಿಪ್ ಏನು ಅಂತಂದರೆ, ನಾನು ನಿಮಗೆ ಫಸ್ಟ್ ಒಂದು ಪ್ರೀವಿಯಸ್ ವೀಡಿಯೋಸಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಒಂದು ಅರಶಿನ ಬಟ್ಟೆಗೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಅದಕ್ಕೆ ಕುತ್ತಿಗೆಗೆ ಕಟ್ಟಬೇಕಾಗತ್ತೆ ಅಂತ ಹೇಳಿದ್ದೆ. ಅದನ್ನು ನಿಮಗೆ ಗೊತ್ತಿಲ್ಲ ಅಂತಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದು ಸರಿ ನೋಡಿ. ಇದನ್ನು ಮಾಡೋದ್ರಿಂದನೂ ಸಹ ಮಗುಗೆ ಕೋಲ್ಡ್ ಏನಾದರೂ ಆಗಿದರೆ ಸಹ ಬೇಗ ರಿಲೀಫ್ ಕೊಡುತ್ತೆ. ಈ ಬೆಳ್ಳುಳ್ಳಿ ಮತ್ತು ಅರಿಶಿನ ಎರಡೂ ಯೂಸ್ ಮಾಡೋದ್ರಿಂದ ಆ ಸ್ಮೆಲ್ ಏನಿರುತ್ತೆ, ಏನೇ ಬ್ಯಾಕ್ಟೀರಿಯಾಸು, ವೈರಸ್ ಏನಾದ್ರು ಇದ್ರೂ ಸಹ ಅದನ್ನು ಕಿಲ್ ಮಾಡೋ ಶಕ್ತಿ ಅವೆರಡು ಗುಣಗಳು ಇರುತ್ತಲ್ವ. ಹಾಗಾಗಿ ನಾನು ಹೇಳೋದು, ಅರಿಶಿನ ಬಟ್ಟೆಗೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಆ ಸ್ಮೆಲ್ ಹಿಡಿಯೋದ್ರಿಂದ ಮಕ್ಕಳು ಬೇಗ ನೋಸ್ ಬ್ಲಾಕ್ ಏನಾದ್ರು ಆಗಿದ್ರು, ರನ್ನಿಂಗ್ ನೋಸ್ ಇದ್ರೂ ಸಹ ಕಮ್ಮಿ ಆಗುತ್ತೆ. ಥರ್ಡ್ ಟಿಪ್ ಏನು ಅಂತಂತಂದರೆ, ಅಜ್ವೈನ್ ಓಂಕಾಳು ಅಂತ ಹೇಳ್ತಾರೆ ಅಲ್ವಾ, ಅದನ್ನು ಮತ್ತು ಒಂದು ಅಥವಾ ಎರಡು ಬೆಳ್ಳುಳ್ಳಿ ಎಸಳು, ಇದನ್ನು ನೀವು ಬಿಸಿ ಮಾಡ್ಕೋಬೇಕಾಗುತ್ತೆ. ಬೆಚ್ಚಗೆ ಮಾಡಿಬಿಟ್ಟು ಒಂದು ಕಾಟನ್ ಬಟ್ಟೆಗೆ ನೀವು ಅವೆರಡೂ ಹಾಕ್ಬಿಟ್ಟು ಪೊಟ್ಲಿ ಟೈಪು ಕಟ್ಟಿಬಿಟ್ಟು ಮಗುಗೆ ಕೈ ಕೊಡಬೇಕಾಗತ್ತೆ ಮೂಸೋದಕ್ಕೆ. ಈ ವಾಸನೆ ಹಿಡಿಯೋದ್ರಿಂದನೂ ಸಹ ನೋಸ್ ಬ್ಲಾಕ್ ಆಗಿದ್ದರೆ ಸಹ, ಎದೆಯಲ್ಲಿ ಏನಾದ್ರು ಕಟ್ಕೊಂಡಿದ್ರೆ, ಕಫ ಕಟ್ಟಿದ್ರೂ ಸಹ ಇದನ್ನು ನೀವು ಮಸಾಜ್ ಮಾಡಬೇಕಾಗುತ್ತೆ. ಗಂಟ್ಲು ಕೆಳಗಡೆ, ಎದೆ ಭಾಗಕ್ಕೆ, ಬೆನ್ನು ಭಾಗಕ್ಕೆ ನೀವು ಮಸಾಜ್ ಮಾಡ್ತಾ ಬಂದ್ರೂ ಸಹ ರಿಲೀಫ್ ಕೊಡುತ್ತೆ. ಮೂರನೇ ಮನೆಮದ್ದು ಏನು ಅಂತಂದರೆ, ನಿಮ್ಮ ಹತ್ರ ವಿಕ್ಸ್ ಬೇಬಿ ರಬ್ಬೆಲ್ಲ ಇರುತ್ತಲ್ಲ, ಅದನ್ನು ಏನು ಮಾಡಬೇಕು, ಮಗು ಎದೆ ಭಾಗಕ್ಕೆ, ಹಣೆ ಭಾಗಕ್ಕೆ, ಬೆನ್ನಿಗೆ, ಕಾಲಿಗೆ ಚೆನ್ನಾಗಿ ನೀವು ಮಸಾಜ್ ಮಾಡಬೇಕಾಗುತ್ತೆ. ತುಂಬ ಏನಂದರೆ ಬಿಸಿ ಮಾಡೋವರೆಗೂ ನೀವು ಸ್ವಲ್ಪ ರಬ್ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದನೂ ಸಹ ಕೋಲ್ಡ್ ಏನಾದ್ರು ಆಗಿದ್ರೂ ಬೇಗ ರಿಲೀಫ್ ಕೊಡುತ್ತೆ. ಹಾಗೆ ಇನ್ನೊಂದು ಏನು ಮಾಡಬೇಕಂದ್ರೆ, ಕಾಟನ್ ತಗೊಂಡು ಇದು ಇರುತ್ತಲ್ಲ, ಈ ವಿಕ್ಸ್ ಏನಿರುತ್ತಲ್ಲ, ಚೆನ್ನಾಗಿ ಸ್ವಲ್ಪ ಅದಕ್ಕೆ ಸ್ವಲ್ಪ ಹಚ್ಚಿಬಿಟ್ಟು ಕಿವಿ ಹತ್ರ ಇಟ್ಬಿಟ್ಟು ಸ್ವಲ್ಪ ಟೊಪ್ಪಿ ಹಾಕಬೇಕಾಗತ್ತೆ. ಈ ರೀತಿ ಹಾಕೋದ್ರಿಂದ ಮಗು ಬೆಚ್ಚಗಿರುತ್ತೆ, ಬೇಗ ಕೋಲ್ಡ್ ಏನಾದ್ರು ಕೋಲ್ಡ್ ಆಗಿದ್ರೂ ಸಹ ಬೇಗ ರಿಲೀಫ್ ಕೊಡುತ್ತೆ. ನೆಕ್ಸ್ಟ್ ಹೋಮ್ ರೆಮಿಡಿ ಏನಂತಂದರೆ, ಮಗುಗೆ ನೀವು ಜ್ವರ, ನೆಗಡಿ, ಕೆಮ್ಮು ಬಂದಿದ್ದ ಟೈಮಲ್ಲಿ ಬಿಸಿ ನೀರು ಕೊಡಬೇಕಾಗುತ್ತೆ, ವಾರ್ಮ್ ವಾಟರ್. ಈ ರೀತಿ ಕೊಡೋದ್ರಿಂದ ಮಗುಗೇನಾದ್ರು ಗಂಟ್ಲಲ್ಲಿ ಏನಾದ್ರು ಇನ್ಫೆಕ್ಷನ್ ಆಗಿದ್ರೂ ಸಹ ಅದು ರಿಲೀಫ್ ಕೊಡುತ್ತೆ. ಆದಷ್ಟು ನೀವು ಆ ಟೈಮಲ್ಲಿ ಬಿಸಿ ನೀರು ಕೊಡೋದ್ರಿಂದ ನೀವು ಯಾವುದೇ ಮೆಡಿಸನ್ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಮಗು ತಾನಾಗೆ ಹುಷಾರಾಗುತ್ತೆ. ಬಿಸಿ ನೀರು ಮೇಯ್ನ್ ಕೊಡಬೇಕಾಗತ್ತೆ. ವೈರಸ್ ಎಲ್ಲ ಕಿಲ್ ಮಾಡೋದಕ್ಕೆ ಬಿಸಿ ನೀರು ಕೊಡೋದ್ರಿಂದ ತುಂಬ ಉಪಯೋಗ ಆಗುತ್ತೆ. ಹಾಗಂತ ನಾನು ಮೆಡಿಸನ್ನೇ ಹಾಕಬೇಡಿ ಅಂತ ನಾನು ಹೇಳ್ತಿಲ್ಲ. ಇವಾಗ ನೀವು 3 ಟೈಮ್ಸ್ ಆಗೋ ಜಾಗದಲ್ಲಿ ನೀವು 1 ಟೈಮ್ಗೆ ರೆಡ್ಯೂಸ್ ಮಾಡ್ತಾ ಅಥವಾ 3 ಟೈಮ್ಸ್ ಆಗ್ತಿದ್ರೆ 2 ಟೈಮ್ಸಿಗೆ ರೆಡ್ಯೂಸ್ ಮಾಡಿ, ಕ್ರಮೇಣವಾಗಿ 2 ಟೈಮ್ಸಿಂದ ನೀವು 1 ಟೈಮ್ಗೆ ರೆಡ್ಯೂಸ್ ಮಾಡಿ. ಈ ಥರ ಮಾಡ್ತಾ ನೀವು ಮದ್ದನ್ನು ರೂಢಿ ಮಾಡ್ಕೋಬಹುದು, ಮಗುಗೂ ಅಡ್ಜಸ್ಟ್ ಆಗುತ್ತೆ. ಸೊ ಏಕ್ದಮ್ ನೀವು ಮೆಡಿಸನ್ ನಿಲ್ಲಿಸೋದ್ರಿಂದ ಬೇಗ ಮಕ್ಕಳಿಗೂ ಅಡ್ಜಸ್ಟ್ ಆಗೋದಿಲ್ಲ ಅಲ್ವಾ. ಆಲ್ರೆಡಿ ಮೆಡಿಸನ್ಗೆ ಅವರು ಸೀಮಿತರಾಗಿಬಿಟ್ಟಿರ್ತಾರೆ. ಹಾಗಾಗಿ ನೀವು ಕ್ರಮೇಣವಾಗಿ ಕಮ್ಮಿ ಮಾಡ್ತಾ ಮನೆ ಮದ್ದನ್ನು ರೂಢಿಸ್ಕೊಳ್ಳಿ. ಹಾಗೆ ನಾನು ಸುಮಾರಷ್ಟು ಮನೆಮದ್ದುಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಓಲ್ಡ್ ವೀಡಿಯೋಸ್ನ ನೀವು ವಾಚ್ ಮಾಡ್ಬೋದು. ಅಥವಾ ನನ್ನ ಓಲ್ಡ್ ವೀಡಿಯೋಸ್ ನಿಮ್ಗೆ ಸಿಗಲಿಲ್ಲ ಅಂದರೆ ಅದನ್ನು ಲಿಂಕ್ನ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಅದನ್ನು ನೋಡಿ. ನೆಕ್ಸ್ಟು ಮನೆಮದ್ದು ಏನು ಅಂತಂತಂದರೆ, ನಿಮ್ಮ ಮಕ್ಕಳಿಗೆ ಏನಾದ್ರು ಕೋಲ್ಡ್ ಆಗಿದ್ದಾಗ
ವೀಳ್ಯದೆಲೆ ಬರುತ್ತಲ್ವ ಅದನ್ನು ತಗೊಂಡು ಬಂದು ಅದಕ್ಕೆ ಹರಳೆಣ್ಣೆ ಹಾಕಿಬಿಟ್ಟು ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಮಗು ಎದೆ ಭಾಗಕ್ಕೆ ಮತ್ತು ನತ್ತಿ ಇರುತ್ತಲ್ಲ ನತ್ತಿ ಮೇಲೆ ನೀವು ಹಾಕಬೇಕಾಗತ್ತೆ. ಈ ರೀತಿ ಹಾಕೋದ್ರಿಂದನೂ ಸಹ ಕೋಲ್ಡೆಲ್ಲ ಎಳೆದಾಕ್ಬಿಡುತ್ತೆ. ಮತ್ತು ಅರಳಿ ಎಲೆ ಬರುತ್ತೆ ನೋಡಿ, ಎಲ್ಲ ಕಡೆ ಸಿಗುತ್ತೆ ನೋಡಿ, ಈ ಬೇಲಿಗಳ ಹತ್ರ ಎಲ್ಲ ಇರುತ್ತೆ. ಸೊ ಆ ಅರಳಿ ಎಲೆನೂ ತೊಗೊಂಡು ಬಂದು ಅದಕ್ಕೂ ಸಹ ಕ್ಯಾಸ್ಟರ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆ ಹಚ್ಚಿ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಮಗು ನತ್ತಿ ಮೇಲೆ ಹಾಕೋದ್ರಿಂದನೂ ಸಹ ಕೋಲ್ಡ್ ಹಾಕಿದರೆ ರಿಲೀಫ್ ಕೊಡುತ್ತೆ. ಮತ್ತು ಮಗುಗೆ ಏನಾದರೂ ಜ್ವರ ಬಂದಾಗ ಏನು ಮಾಡಬೇಕಂದ್ರೆ ಬೆಸ್ಟ್ ಏನಂತಂದರೆ ಹಣೆ ಮೇಲೆ ತಣ್ಣೀರು ಬಟ್ಟೆ ಹಾಕೋದು ಬೆಸ್ಟ್ ರೆಮಿಡಿ ಫ್ರೆಂಡ್ಸ್. ನೀವು ಹಣೆ ಮೇಲೆ ಮಗುಗೆ ತಣ್ಣೀರು ಬಟ್ಟೆ ಹಾಕ್ತಾ ಬರ್ತಾರೆ, ಟೆಂಪರೇಚರ್ ರಿಡ್ಯೂಸ್ ಆಗುತ್ತೆ, ಜ್ವರನೂ ಸಹ ಕಮ್ಮಿ ಆಗುತ್ತೆ. ಹಾಗೆ ಜ್ವರ ಇದ್ದಾಗ ಗಂಧ ಇರುತ್ತಲ್ಲ, ಗಂಧ ಪೇಸ್ಟು, ಗಂಧನ ಸ್ವಲ್ಪ ಎದೆ ಹಾಲು ಇಲ್ಲಾಂತಂದರೆ ನೀರಲ್ಲಿ ಚೆನ್ನಾಗಿ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಮಗು ಹಣೆಗೆ ಹಚ್ಚೋದ್ರಿಂದನೂ ಸಹ ಜ್ವರ ಏನಾದರೂ ಆಗಿದ್ರೂ ಸಹ ಕಮ್ಮಿ ಆಗುತ್ತೆ. ಅಥವಾ ಬಜೆ ಬರುತ್ತೆ ನೋಡಿ, ಬಜೆ ಎಲ್ಲ ಗಂದಿಗೆ ಗಡಿಲಲ್ಲೆಲ್ಲ ಸಿಗುತ್ತೆ, ಅಕೋರಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಅದನ್ನು ಸಹ ನೀವು ಎದೆ ಹಾಲಲ್ಲಿ ತೆಗೆದುಬಿಟ್ಟು ಅಥವಾ ನೀವು ಮಕ್ಕಳು ಇನ್ನೂ ಸ್ವಲ್ಪ ದೊಡ್ಡವರಾಗಿರ್ತಾರೆ ಅನ್ನೋರಿಗೆ ನೀರಲ್ಲಿ ಚೆನ್ನಾಗಿ ಬಜೆನ ತೆಗೆದುಬಿಟ್ಟು ಬಜೆನ ಸ್ವಲ್ಪ ಸುಟ್ಕೋಬೇಕಾಗತ್ತೆ ಸ್ಟವ್ ಮೇಲೆ. ಸುಟ್ಕೊಂಡು ಆ ಬಜೆನ ನೀವು ಒಂದು ಕಲ್ಲು ಮೇಲೆ ತೆಗೆದುಬಿಟ್ಟು ಅದೇನು ಪೇಸ್ಟ್ ಬರುತ್ತಲ್ಲ ಅದನ್ನು ಹಣೆ ಮೇಲೆ ಹಚ್ಚೋದ್ರಿಂದನೂ ಸಹ ಜ್ವರ ಏನಾದರೂ ಆಗಿದ್ರೆ ಕಮ್ಮಿ ಆಗುತ್ತೆ. ಮತ್ತು ಶುಂಠಿ ರಸ, ಇವಾಗ ಶುಂಠಿನ ಸ್ವಲ್ಪ ಜಜ್ಜಿಬಿಟ್ಟು ಆ ರಸ ಬರುತ್ತಲ್ಲ ಅದನ್ನು ಸಹ ನೀವು ಮಗು ಹಣೆಗೆ ಹಚ್ಚೋದ್ರಿಂದನೂ ಸಹ ಮಗುಗೆ ಜ್ವರ ಏನಾದರೂ ಬಂದಿದ್ದ ಟೈಮಲ್ಲಿ ಕಮ್ಮಿ ಆಗುತ್ತೆ, ಟೆಂಪರೇಚರ್ ರಿಡ್ಯೂಸ್ ಆಗುತ್ತೆ, ಮಗು ಸುಸ್ತೇನಾದ್ರು ಆಗಿದ್ರೂ ಸಹ ರಿಲೀಫ್ ಕೊಡುತ್ತೆ ಶುಂಠಿ ರಸ ಹಚ್ಚೋದ್ರಿಂದ. ಫ್ರೆಂಡ್ಸ್, ಇವಿಷ್ಟು ನಾನು ಕೆಲವೊಂದು ಟಿಪ್ಸ್ನ ನನ್ನ ಮಗನ ಮೇಲೆ ಟ್ರೈ ಮಾಡಿ ರಿಸಲ್ಟ್ ಬಂದಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗಂತ ಎಲ್ಲ ಮಕ್ಕಳಿಗೂ ಸೆಟ್ ಆಗುತ್ತೆ ಅಥವಾ ಸೆಟ್ ಆಗಲೇಬೇಕು ಅನ್ನೋದು ಏನೂ ಇಲ್ಲ. ಕೆಲವೊಂದು ಮಕ್ಳಿಗೆ ಸೆಟ್ ಆಗುತ್ತೆ, ಕೆಲವೊಂದು ಮಕ್ಕಳಿಗೆ ಸೆಟ್ ಆಗದೇ ಇರಬಹುದು. ಆದರೆ ಟ್ರೈ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಈ ವಿಡಿಯೋನ ನಾನು 2 ಪಾರ್ಟಾಗಿ ಡಿವೈಡ್ ಮಾಡ್ತಿದ್ದೀನಿ. ಇದರಲ್ಲಿ ನಾನು ಟಿಪ್ಸು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಫುಡ್ಸ್ ಕೊಡಬೇಕಾಗತ್ತೆ, ಮಕ್ಕಳಿಗೆ ಏನಾದರೂ ಜ್ವರ ಬಂದಿದ್ದಾಗ, ನೆಗಡಿ ಬಂದಿದ್ದಾಗ, ಕೋಲ್ಡ್ ಆದಾಗ ಯಾವ ರೀತಿ ಫುಡ್ ಕೊಡಬೇಕಾಗತ್ತೆ ನಿಮ್ಮ ಮಕ್ಕಳಿಗೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಗೇನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್.